गुलबर्गा औराद बी केरूर विलेज में मौजूद बजाज फुलर अर्थ प्लांट कंपनी से निकलने वाले केमिकल और गंदगी से गुलाब के फूलों की फसलें खराब हो गई हैं और किसानों को लाखों रुपयों का नुकसान हुआ है। केरूर विलेज के किसानों ने कहा, बजाज फुलर अर्थ प्लांट कंपनी से निकलने वाली गंदगी आसपास के खेतों से गुजरने वाले पानी में मिल रही है और इस जहरीले पानी से तमाम खेतों में फसलें खराब हो गई हैं। किसानों ने कहा, बजाज कंपनी से निकलने वाली गंदगी इतनी जहरीली है कि इस पानी को पीने की वजह से किसानों के जानवरों की मौत हो गई है। 5 एकड़ ज़मीन में इस किसान ने गुलाब के खूबसूरत पेड़ लगाए थे, पर अफसोस बजाज कंपनी की वजह से इस किसान की तमाम फसलें खराब हो गई हैं। केरूर विलेज के किसान को परेशान देख कर्नाटका प्रांत रहित संघ किसान ऑर्गेनाइजेशन के जिम्मेदार केरूर विलेज का सर्वे कर यहां के हालात देखे और बजाज कंपनी की वजह से हो रहे नुकसान का जायज़ा लेते हुए एडमिनिस्ट्रेशन से इस नुकसान की भरपाई करने की मांग की है और बजाज फुलर्स अर्थ प्लांट कंपनी से निकलने वाली जहरीली गंदगी का इंस्पेक्शन करने का भी मुतालबा किया गया है। This video present by Mannur Multi Speciality Hospital, highly qualified and well experienced doctors team for emergency and trauma care 24/7 at Bale Hill Circle Ring Road, Gulbarga. Actually ये जो दो दिन पहले न्यूज आया था कि यहाँ फार्मर का जो केरूर में जो उनका फ्लावर प्लांटेशन पूरा जो लॉस हो गया, नियरली 5 to 8 lakh का जो लॉस था उनका ये था, तो आज हमें एक कर्नाटका प्रांत रहित संघ के से जो है मिलने के लिए आए थे शिवपुत्रा साहब को, तो अभी आके हमने यहाँ पे सर्वे किया है, तो ये आप आके क्लियर देख सकते हैं कि वाटर का कलर जो है इट इज ऑलमोस्ट रेडिश, इट इज लाइक कलर ऑफ ब्लड। दिस कैन बी बिकॉज द प्लांट विच इज नियर बाय इट इज ए फुलर्स अर्थ प्लांट। ये फुलर्स अर्थ को क्या होता है कि एसिडिक ट्रीटमेंट किया जाता है, ये एसिडिक ट्रीटमेंट करने के बाद जो वाटर है जिसको न्यूट्रलाइज करके, उसको वाटर को ट्रीट करके न्यूट्रलाइज करके उसका पीएच लेवल चेक करके उनको छोड़ना चाहिए, शायद ये फैक्ट्री वो नहीं कर पा रही है या नहीं कर रही है, तो ये एसिडिक वाटर यहाँ के वाटर्स को पल्यूट करने के वजह से यहाँ पे एग्रीकल्चर और फार्मर्स को जो है काफी इकोनॉमिक लॉसेस हो रहे हैं। तो यही ये है कि शिव कुमार साहब का जो कल का रिपोर्ट था, वो आज हम जब उनका रिपोर्ट देखने के बाद यहाँ पे आए तो यहाँ पे क्लियर वी कैन सी द वाटर इज ऑलमोस्ट लाइक रेड कलर, इट इज ऑलमोस्ट रेडिश लाइक कलर ऑफ ब्लड डाइल्यूटेड। सो यहाँ पे एडमिनिस्ट्रेशन को थोड़ा सीरियसली लेना चाहिए बिकॉज दिस इज कॉजिंग हैवी वाटर पॉल्यूशन, एक ऑलमोस्ट यहाँ पे एग्रीकल्चर सेक्टर का तो ही हो रहा है, इट इज ग्राउंड वाटर पॉल्यूशन का भी एक मेजर प्रॉब्लम हो रहा है यहाँ पे। सो वी अपील द एडमिनिस्ट्रेशन टू शुड लुक इनटू दिस इश्यू सीरियसली एंड टू मेंटेन द वाटर ट्रीटमेंट प्लांट ऑफ द प्लांट वाटर ट्रीटमेंट प्लांट सो डेट दे शुड कंपल्सरी न्यूट्रलाइज बिफोर रिलीजिंग द वाटर इनटू द ड्रेन्स ऑफ द विलेज एंड दिस माइट हेल्प द फार्मर्स टू सेव देयर क्रॉप्स एंड इवन इट विल हेल्प इन द प्रोटेक्शन ऑफ द वाटर रिजर्वर एंड ग्राउंड वाटर लेवल। ಸರ್ ನಂದು ಈಗ ಏನಂತಾರೆ ಅವ್ರು ಈಗ ಬಂದು ಹೋದ್ರೆ ಸರ್ ಈಗ ಅವ್ರು ಇದು ಕೆಮಿಕಲ್ ನೀರು ನಮ್ದು ನೀರು ಹೊಡೆದಿಲ್ಲ ಅಂತಾರೆ ಸರ್ ಅವ್ರಿಗೆ ನನಗೆ ಒಂಥರ ರೀ ಈಗ ಮತ್ತೀಗ ಅವ್ರು ಇದು ಆ ಥರ ಹೇಳಿದಾರೆ ಅದು ಇದು ನಾವು ಹೊಡೆದಿಸಲಿಕ್ಕೆ ನಂದು ಆ ಥರ ಬರಲ್ಲ ಬರೋ ಏಕ್ದಮ್ ಬರಲಾಗ ಸರ್ ಅದು ಬರಲಾಗಿದ್ದಕ್ಕಾಗಿ ಈಗ ಬಂದು ಮತ್ತೀಗ ನೋಡಿದ್ರೆ ಅಂದ್ರೆ ಹೇಳಿದ್ರಿ ಅವ್ರು ಬಾರ ಎಕ್ಸಾಕ್ಟ್ ಮಾನಿ ಒಂದು ಸ್ವಲ್ಪ ಇದು ಗೊಬ್ಬರ ಬಿಟ್ಟಿದ್ರಿ ಆ ಗೊಬ್ಬರ ಬಿಟ್ಟಿಸಲ್ಬೇಕಾಗಿ ಈಗ ಏನಂತಾರೆ ಇದು ಏನೂ ಆಗಿಲ್ಲ ಮಮ್ಮ ಅಂತ ಅವ್ರು ಒಂಥರ ಹೇಳ್ತಾರೆ ಅವ್ರು ಏನೋ ಯಾರೋ ಅವ್ರನ್ನು ತೋಟದ ಅಂತ ಹೇಳ್ತಾರೆ ಸರ್ ಅವರು ತೋಟ ಇದ್ದಿಸಲಿಕ್ಕಾಗಿ ನಾವು ಒಂಥರ ನನಗೆಲ್ಲ ಗೊತ್ತದ ಅಂತ ಹೇಳ್ತಾರೆ ಏನು ಗೊತ್ತಾಗ್ಯದ ಸರ್ ನಾವು ಹೇಳ್ತಾರೆ ಆ ಥರ ರಾತ್ರಿನ ಉರ್ಲೈಕ್ ಹೋತೀನಿ ರೀ ನನ್ನ ತಕ್ಲೀಫ್ ಇದ್ದಿಸಲಿಕ್ಕೆ ನಾವು ಇದನ್ನ ಹೇಳಕತ್ತೀವಿ ಸರ್ ನಾವೇನು ಮಾಡಬೇಕಂತ ಇವರಿಗೆ ನಾವು ಏನು ಗೊತ್ತೇ ಇಲ್ಲ ರೀ ಇಲ್ಲಿವರೆ ತನಕ ಏನು ಇವತ್ತು 2-3 ವರ್ಷ ಮಾಡ್ಕೊಂಡು ಹೋಗ್ಯಾರ ಇವತ್ತಿನ ತನಕ ಇದು ಏನು ಗೊತ್ತೇ ಇಲ್ಲ ರೀ ಇವರಿಗೆ ಆದಷ್ಟು ಮಟ್ಟಿಗೆ ನಂದು ಹಾಳಾಗ್ಯದ ಏನಾದ್ರೂ ಭೀ ತೋರಿಸ್ತೀನಿ ನೋಡಿ ಸರ್ ನನ್ನ ಬಳಿ ಆ ರೂಮಿನಾಗ ನಾನು ಹೂವು ಇವತ್ತು ಮಾರ್ಕೆಟ್ ಹೋಯ್ದ್ರು ಮಾರಲಿಲ್ಲ ಸರ್ ಇವತ್ತು 100-150 ರೂಪಾಯಿ ಕೆಜಿ ಇಡೋಗ್ಯದ ಸರ್ ನಾನು ಒಂದು 10 ರೂಪಾಯಿ ನನ್ನ ಗಾಡಿ ಪೆಟ್ರೋಲ್ ಆಗಲಿಲ್ಲ ಸರ್ ನಾ ಗಾಡಿ ಒಯ್ದು ವಾಪಸ್ ತಂದಿನಿ ಡೈಲಿ 1 ಕ್ವಿಂಟಲ್ ಹೋಗಿ ಬರೋಂಥದಕ್ಕೆ ಇವ್ರು ಆಗ್ಯಾದಂತಂದ್ರೆ ಇವತ್ತು ರಾತಾರಾತಿನ ಉರ್ಲೈಕೋತೀನಿ ರೀ ನನ್ನ ಫ್ಯಾಮಿಲಿಗೆ ಸಹ ಉರ್ಲೈಕೊಂಡು ಕೇಸಿಂದ ನಾನು ಇವ್ರಿಗೆ ಏನು ಮಾಡಬೇಕು ನಾ ಇಟ್ಟು ಬಿಡ್ತೀನಿ ರೀ ಬರ್ದಿರ್ತೀನಿ ಆದಷ್ಟು ಮಟ್ಟಿಗೆ ಆದ್ರೂ ಇವತ್ತು ಅವ್ರು ಸಂಗಡ ಬಂದಿ ಆಗಿಲ್ಲ ಅಂತ ಹೇಳಾರಲ್ಲ ರೀ ಅದ್ರ ಸಲುವಾಗಿ ನಾ ಮಾಡ್ಕೋತೀನಿ ರೀ ಇವತ್ತು ನನ್ನ ಪರಿಣಾಮ ಆಗಿದೆ ರೀ ನಾನು ಜೀವ ಈಗ ಅವ್ರು ಹೇಳೋದ್ರು ಸರ್ ಈಗ ಸದ್ಯ ಆಲ್ಗೂಡು ಗ್ರಾಮದ ಶಿವಪತ್ರಪ್ಪ ಅಂತಕ್ಕಂಥ ರೈತ ಇಡೀ ಹೂವಿನ ಮೇಲೇನೆ ಗುಲಾಬಿ ಹೂವು ಆ ಗುಲಾಬಿ ಹೂವಿನ ಮೇಲೇನೆ ಇಡೀ ಜೀವನ ನಡೆಸ್ತಕ್ಕಂಥದ್ದು ಸಂಸಾರ ನಡೆಸ್ತಕ್ಕಂಥದ್ದು ಬದುಕು ನಡೆಸ್ತಕ್ಕಂಥದ್ದು ಇವತ್ತು ಆ ಇಡೀ ಗುಲಾಬಿ ಹೂವನ್ನ ಸಿಕ್ಕಾಪಟ್ಟಿ ಲಾಗುವಡಿ ಮಾಡಿ ಆ ಹೂವನ್ನ ದೊಡ್ಡದು ಮಾಡಿ ಬೆಳೆಸಿರ್ತಕ್ಕಂಥ ಒಬ್ಬ ಶಿವಪುತ್ರಪ್ಪ ಇವತ್ತು ಶಿವಪುತ್ರಪ್ಪಂದು ದಿನಕ್ಕೆ 1 ಕ್ವಿಂಟಲ್ ಅನ್ನ ಹೂವನ್ಕರ ಗುಲ್ಬರ್ಗಾ ಮಾರ್ಕೆಟ್ಗೆ ಒಯ್ದು ವ್ಯಾಪಾರ ಮಾಡತಕ್ಕಂಥ ಶಿವಪುತ್ರಪ್ಪ ಆದರೆ ಇಡೀ ಅವನ ಬದುಕಿನ ಮೇಲೆ ಮಾರ್ಕ ಬಳಿ ಬೀಳ್ತಕ್ಕಂಥದ್ದು ಇಡೀ ಅವನ ಬದುಕಿನ ಮೇಲೆ ಬೆನ್ನಿಗೆ ಚೂರಿ ಆಗ್ತಕ್ಕಂಥದ್ದು ಇಡೀ ಅವನ ಬದುಕಿಗೆ ಸರ್ವನಾಶ ಆಗ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಬಜಾಜ್ ಕಂಪನಿ
ಈ ಒಂದು ಕೆರೂರು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು ಬಜಾಜ್ ಕಂಪನಿ ಫ್ಯಾಕ್ಟರಿ ಇದೆ. ಆ ಫ್ಯಾಕ್ಟರಿ ಮೂಲಕ ವಿಷಕಾರಿ ನೀರನ್ನ ಹೊರಗಡೆ ಬಿಟ್ಟಿದ್ದಾರೆ. ಆ ವಿಷಕಾರಿ ನೀರನ್ನ ಫಿಲ್ಟರ್ ಮಾಡಿ ನೀರು ಬಿಡುಗಡೆ ಮಾಡಬೇಕು. ಫಿಲ್ಟರ್ ಮಾಡಲಾರದೆ ವಿಷಕಾರಿ ನೀರು ಹೊರಗಡೆ ಬಿಟ್ಟಿರೋದ್ರಿಂದ 2 ದಿನ ಪವರ್ ಕಟ್ ಆಗಿರೋದ್ರಿಂದ 4 ನೀರು ಬಿಟ್ಟಿರೋದ್ರಿಂದ ಇಡೀ ಪ್ರಾಣಿಗಳನ್ನ ಸಾಯ್ತಾ ಇದಾವೆ. ಇಡೀ ದನಕರಗಳನ್ನ ವಿಷಕಾರಿ ನೀರು ಕುಡಿದು ಸಾಯ್ತಕ್ಕಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಗುಲಾಬಿ ಹೂವಕ್ಕ ನಾಲದ ನೀರು ತಗೊಂಡು ಆ ಗುಲಾಬಿ ಹೂವನ್ನ ಇವತ್ತು ಹುಳಗಳನ್ನ ಹೂ ಕೆಡಲಿಕತ್ತಿರೋದ್ರಿಂದ ಹೂ ತಿಲ್ಲಕತ್ತಿರೋದ್ರಿಂದ ಆ ಗುಲಾಬಿ ಹೂವಿಗೆ ಔಷಧ ಹೊಡೆದಿದ್ದಾರೆ. ಅದೇ ನೀರನ್ನ ಬಳಸಿದರೆ ಆ ಫಿಲ್ಟರ್ ಮಾಡಲಾರದಂತ ಇವತ್ತು ಬಜಾಜ್ ಕಂಪನಿಯ ನೀರನ್ನ ತಗೊಂಡು ಈ ನಾಳದಲ್ಲಿ ಬಂದಿರತಕ್ಕಂತ ನೀರನ್ನ ತಗೊಂಡು ಎಣ್ಣೆ ಹೊಡೆದಿರೋದ್ರಿಂದ ಇಡೀ 5 ಎಕರೆ ಗುಲಾಬಿ ಹೂವನ್ನ ಪೂರ್ತಿ ಸತ್ಯನಾಶ ಆಗೋಗಿದೆ. ಇವತ್ತು ಸುಮಾರು 1000 ರೂಪಾಯಿಯನ್ನ ಲಕ್ಷಗಟ್ಟಲೆ ರೂಪಾಯಿಯನ್ನ ಇವತ್ತು ಹಾನಿಯಾಗ್ತಕ್ಕಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಆ ರೈತ ಕಂಗಾಲಾಗಿದ್ದಾನೆ ಶಿವಪುತ್ರಪ್ಪ, ಇಡೀ ಅವ್ರ ಕುಟುಂಬ ಕಂಗಾಲಾಗೋಗಿದೆ. ಇದಕ್ಕೆ ಕೂಡಲೇ ತಕ್ಷಣವೇ ಇದಕ್ಕೆ ಸಂಬಂಧಪಟ್ಟಿರತಕ್ಕಂತ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟಿರತಕ್ಕಂತ ಅಧಿಕಾರಿಗಳು ಪೊಲ್ಯೂಷನ್ ಅಧಿಕಾರಿಗಳನ್ನ ಮಧ್ಯಪ್ರವೇಶನ ಮಾಡಿ ಈ ಒಂದು ಕಂಪನಿ ಬಜಾಜ್ ಕಂಪನಿಯವರು ಕೂಡ ಈ ಶಿವಪುತ್ರನ ಸಂಕಷ್ಟಕ್ಕೆ ಧಾವಿಸಿ ಶಿವಪುತ್ರನ ನೆರವಿಗೆ ಧಾವಿಸಿ ಈ ಶಿವಪುತ್ರನ ಬೆಳೆ ನಷ್ಟ ಆಗಿರತಕ್ಕಂತ ಗುಲಾಬಿ ಹೂವಿನ ನಷ್ಟ ಆಗಿದೆ, ಇದನ್ನು ತಕ್ಷಣನೇ ಪರಿಹಾರ ಕೊಡಬೇಕು ಅಂತಕ್ಕಂತ ಮಾತನ್ನು ಇವತ್ತು ಕರ್ನಾಟಕ ಪ್ರಾಂತರ ಸಂಘ ಒತ್ತಾಯ ಮಾಡ್ತಾ ಇದೀವಿ. ಈ ಹೂವು ಬೆಳೆಗಾರರಿಗೆ ಸಂಬಂಧಪಟ್ಟಂಗೆ ಏನಿದೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಹಾರ್ಟಿಕಲ್ಚರ್ ಡಿಸ್ಟ್ರಿಕ್ಟ್ ಅಧಿಕಾರಿಗಳೇನಿದ್ರೆ ತಕ್ಷಣವೇ ಇವರು ಹೊಲಕ್ಕೆ ವಿಜಿಟ್ ಮಾಡಿ ಪಂಚನಾಮೆ ಮಾಡಿ ವರದಿ ಕೊಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತರ ಸಂಘ ಆಗ್ರಹ ಮಾಡ್ತದೆ. ಒಂದು ವೇಳೆ ಶಿವಪುತ್ರ ನೆರವಿಗೆ ಬಜಾಜ್ ಕಂಪನಿಯವರು ಬರಲಿಲ್ಲ ಅಂದ್ರೆ ಬೀದಿಗಳದು ಇಡೀ ಆ ಬಜಾಜ್ ಕಂಪನಿ ಎದುರುಗಡೆ ಪಿಕೆಟಿಂಗ್ ಮಾಡಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಇದೇ ನೀರ್ರಿ ಬಜಾಜ್ ಫ್ಯಾಕ್ಟರಿ, ಅವು ನೀರು ಪೂರಾ 4 ಇದೇ ನೀರು ಬಿಟ್ಟದ ಸರ್. ನಾನು ಹೊಲದ ಬಂದಾರಿಗೆ ನೀರು ಪೂರಾ ನಾನು ಹೊಲದಾಗ ಹಳ್ಳ ಅಂತ ತೂಕರ ಸರ್. ಆ ಹಳ್ಳದ ನೀರು ನಾನು ಹೂವಿನ ಗಿಡಕ್ಕೆ ನಾನು ಯೂಸ್ ಮಾಡ್ಯದ ಸರ್. ಯೂಸ್ ಮಾಡಿದಕ್ಕಾಗಿ ನಂದು ಪೂರಾ ಒಟ್ಟು ಗಿಡ ಅಂತ ಒಟ್ಟು ಫೇಲ್ ಆಗ್ಯದ ಸರ್. ಈಗ ಅದಕ್ಕೆ ಈ ಗಿಡಗಳು ಫೇಲ್ ಆಗಿದ್ದಕ್ಕಾಗಿ ನನ್ನ ಹೆಂಡರು ಮಕ್ಕಳು ನಾವು ಪರೇಷಾನದಾಗ ಇದ್ದಿದ್ದ ಸರ್. ಇದ್ದಿದ ಈಗ ನನಗೆ ಏನೋ ಒಂದು ಮುಂದೆ ಏನಾಗ್ತದೆ ನಾನು ಒಂದು ಪರಿಹಾರ ನನಗೆ ಬೇಕ್ರಿ ಸರ್. ಇದು ನಂದು ಅಷ್ಟು ಲಾಸ್ ಆಗ್ಯದ, ನಂದು ಎಷ್ಟು ಸಿಕ್ಕಾಪಟ್ಟೆ ಲಾಸ್. ಒಂದು 8 ಲಕ್ಷ ರೂಪಾಯಿ ತನಕ ನಾವು ಗಿಡಗಳಿಗೆ ಹಚ್ಚಿ ಎಲ್ಲ ಪರೇಷಾನ ಆಗಿ ಆಗಿದೆ ಸರ್. ಇದಕ್ಕೊಂದು ಏನು ಪರಿಹಾರ ಸಿಕ್ಕಿತು, ನಾವೇನೋ ಬದುಕ್ತೇವೆ ಸರ್. ಪರಿಹಾರ ಸಿಗಲಿಲ್ಲಪ್ಪ ಅಂದ್ರೆ ನಾವು ಹೆಂಡ್ರು ಮಕ್ಕಳು ಕೂಡ ನಾವು ಫ್ಯಾಮಿಲಿಗೆ ಸಾಥ ನಾವು ಊರ್ಲ ಹಾಕೋಮಂತ ಚಾನ್ಸ್ ಅದ ಸರ್. ಜಿಂದಗಿ ಕಾ ಹರ್ ಪಲ್ ರಹೆ ಖುಷಿಯೋ ಭರಾ, ಪ್ಯಾರ್ ಕಾ ಹರ್ ರಂಗ ಲಗೆ ದಿಲ್ಕಶ್ ಔರ್ ಹಸೀನ್. ಎಚ್ ಕೆ ಜಿ ಎನ್ ಫರ್ನಿಚರ್ಸ್, ಕಂಪ್ಲೀಟ್ ಬೆಡ್ ಸೆಟ್, ಸೋಫಾ ಸೆಟ್, ಡೈನಿಂಗ್ ಟೇಬಲ್. ಇಸ್ಕೆ ಅಲಾವಾ ಆಪ್ಕಿ ಲಾಡ್ಲಿ ಕೆ ಲಿಯೆ ಮುಕಮ್ಮಲ್ ಮ್ಯಾರೇಜ್ ಸೆಟ್ ಸಿರ್ಫ್ ಔರ್ ಸಿರ್ಫ್ 44,999 ರೂಪಾಯಿ ಮೇ. ಔರ್ ಇಸ್ಕೆ ಸಾಥ್ ಡಬಲ್ ಡೋರ್ ಅಲ್ಮಾರಿ ಔರ್ ಬೆಡ್ ಸೆಟ್ ಬಿಲ್ಕುಲ್ ಫ್ರೀ. ಆಜ್ ಹಿ ವಿಜಿಟ್ ಕರೆ ಪ್ರೊಪ್ರೈಟರ್ ಮೊಹಮ್ಮದ್ ನಸೀರ್ ಕಿಶ್ತಿ. ಅಡ್ರೆಸ್ ಫರೀದ್ ಕಾಂಪ್ಲೆಕ್ಸ್, ಓವೇಸಿ ಹಿಲ್, ಹೈದರಾಬಾದ್. ಕಾಂಟ್ಯಾಕ್ಟ್ 9912857230 ಔರ್ 9346062190.